ಹಾಯ್ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮಂಜು ಟೆಕ್ ಪ್ರೋ. ಇದು ಈ ಮಾಡೆಲ್ ಬಂದು ಸ್ಯಾಮ್ಸಂಗ್ M21. ಇದು ಪ್ರಾಬ್ಲಮ್ ಬಂದು ರೀಸ್ಟಾರ್ಟ್ ಆಗುತ್ತೆ. ಯಾವ ಥರ ರೀಸ್ಟಾರ್ಟ್ ಆಗುತ್ತೆ ಅಂದರೆ, ಇದು 10 ಮಿನಿಟ್ಸು ಇಲ್ಲ 1 ಅವರ್ ವರ್ಕ್ ಆಗುತ್ತೆ ಚೆನ್ನಾಗಿ. ಅದಾದಮೇಲೆ ಸ್ವಿಚ್ ಆಫ್ ಆಗಿಬಿಡುತ್ತೆ. ಸ್ವಿಚ್ ಆಫ್ ಆಗಿ ಮತ್ತೆ ಆನ್ ಆಗುತ್ತೆ. ಇದಕ್ಕೆ ಸೊಲ್ಯೂಷನ್ನು ಒಂದೇ, CPU ಮತ್ತು ರ್ಯಾಮ್ನ ರೀಬಾಲ್ ಮಾಡಿ ಇನ್ಸ್ಟಾಲ್ ಮಾಡಬೇಕು. ಈ ಥರ ಯಾಕೆ ಆಗುತ್ತೆ ಅಂದರೆ, CPU ಮತ್ತು ರ್ಯಾಮ್ ಕೆಳಗಡೆ ಇರೋ ಬಾಲ್ಸು ತುಂಬ ಹೀಟಿಗೆ ಒಳಪಡುತ್ತೆ. ಬೋರ್ಡ್ ಹೀಟ್ ಆಗುತ್ತಲ್ಲ, ಆ ಹೀಟಿಗೆ ಒಳಪಡುತ್ತೆ. ಆವಾಗ ಆ ಬಾಲ್ಸು ಡ್ರೈ ಆಗುತ್ತೆ. ನಾನು ಈ ಪಿಕ್ಚರಲ್ಲಿ ನೋಡ್ತಿರೋ ಥರ ರೀಬಾಲಿಂಗ್ ಮಾಡಿ ಅದನ್ನು ಫಿಕ್ಸ್ ಮಾಡಿ ಹಾಕಬೇಕಾಗುತ್ತೆ. ಇದು ನಾನು ಮಾಡಿದೆ, ಕಂಪ್ಲೀಟ್ಲಿ ಆನ್ ಆಯಿತು. ಇದೇ ಥರ ಯಾವುದಾದ್ರೂ ನಿಮಗೇನಾದರೂ ಪ್ರಾಬ್ಲಮ್ ಇದ್ದರೆ ನೀವು ನನಗೆ ನನ್ನ ನಂಬರಿಗೆ ಡೈರೆಕ್ಟಾಗಿ ಕಾಲ್ ಮಾಡ್ಬೋದು, ಇಲ್ಲ ಟೆಕ್ಸ್ಟ್ ಮಾಡ್ಬೋದು. ಬರೀ ಫೋಟೋಸ್ ಮಾತ್ರ ತೋರಿಸ್ತಾ ಇದ್ದೀನಿ, ಇದಕ್ಕೆ ಕ್ಷಮೆ ಇರಲಿ. ಇನ್ನು ಸ್ವಲ್ಪ ದಿನದಲ್ಲಿ ಮೈಕ್ರೋಸ್ಕೋಪ್ ಕ್ಯಾಮ್ರಾ ಬೈ ಮಾಡಬೇಕು ಅಂತ ಇದ್ದೀನಿ. ಬೈ ಮಾಡಾದಮೇಲೆ ಆ ಫುಲ್ ವೀಡಿಯೋನ ಒಳ್ಳೆ HD ಕ್ವಾಲಿಟಿಲಿ ಹಾಕೋ ಪ್ರಯತ್ನ ಮಾಡ್ತೀನಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಫ್ರೆಂಡ್ಸ್.